ಡಿಜಿಟಲ್ಗೆ ಸ್ವಾಗತ. ನಾನು ಸಂಧ್ಯಾ ತೇಜಪ್ಪ. ಹೊಸ ಕಾರುಗಳ ಮಾರಾಟ ಕಳೆದ ಒಂದು ದಶಕದಲ್ಲಿ ಹಲವಾರು ಬದಲಾವಣೆಗಳಿಗೆ ಸಾಕ್ಷಿಯಾಗಿದೆ. ಹೊಸ ಕಾರುಗಳ ಉತ್ಪಾದನೆಯಲ್ಲಿನ ನಿರಂತರ ಬದಲಾವಣೆಯಿಂದ ಹಳೆ ತಲೆಮಾರಿನ ಕಾರು ಮಾದರಿಗಳ ಬೇಡಿಕೆ ಕುಸಿಯುತ್ತಿದ್ದು ಹೊಸ ಕಾರುಗಳು ಭರ್ಜರಿ ಬೇಡಿಕೆ ಪಡ್ಕೊಳ್ತಿವೆ. ಹೊಸ ಕಾರುಗಳ ಅಬ್ಬರದಿಂದ ಬೇಡಿಕೆಯಲ್ಲಿ ಹಿನ್ನಡೆ ಅನುಭವಿಸುತ್ತಿರುವ ಕೆಲ ಕಾರುಗಳು ಶೀಘ್ರದಲ್ಲಿಯೇ ಮಾರುಕಟ್ಟೆಯಿಂದ ನಿರ್ಗಮಿಸಲಿವೆ. ಹಾಗಾದರೆ ಮಾರುಕಟ್ಟೆಯಿಂದ ನಿರ್ಗಮಿಸುತ್ತಿರುವ ಆ ಕಾರುಗಳು ಯಾವುವು, ಅವುಗಳ ಹಿನ್ನಡೆಗೆ ಕಾರಣ ಏನು, ಈ ಎಲ್ಲ ಮಾಹಿತಿ ಇಲ್ಲಿದೆ. ಭಾರತದಲ್ಲಿ ಹೊಸ ತಲೆಮಾರಿನ ಕಾರುಗಳ ಮಾರಾಟದ ಟ್ರೆಂಡ್ ಜೋರಾಗಿದ್ದು ಹಲವಾರು ಹೊಸ ಕಾರುಗಳು ಮಾರುಕಟ್ಟೆ ಪ್ರವೇಶಿಸುತ್ತಿವೆ. ಇದರಿಂದ ಈ ಹಿಂದೆ ಜನಪ್ರಿಯವಾಗಿದ್ದ ಪ್ರಮುಖ ಕಾರುಗಳ ಬೇಡಿಕೆಯಲ್ಲಿ ಇದೀಗ ಸಾಕಷ್ಟು ಇಳಿಕೆಯಾಗಿದೆ. ಹೀಗಾಗಿ ಬೇಡಿಕೆಯಲ್ಲಿ ಹಿನ್ನಡೆ ಅನುಭವಿಸುತ್ತಿರುವ ಕಾರುಗಳ ಸ್ಥಗಿತಕ್ಕೆ ಪ್ರಮುಖ ಕಾರು ಕಂಪನಿಗಳು ಸಿದ್ಧತೆ ನಡೆಸಿದ್ದು ಇದರಿಂದ ಹಲವಾರು ಜನಪ್ರಿಯ ಕಾರುಗಳು ಇನ್ಮುಂದೆ ಖರೀದಿಗೆ ಲಭ್ಯವಿರುವುದಿಲ್ಲ ಎನ್ನುವುದು. ಹೌದು, ಹೊಸ ಕಾರುಗಳ ಜನಪ್ರಿಯತೆಯಿಂದ ಬೇಡಿಕೆಯಲ್ಲಿ ಕುಸಿತ ಕಂಡಿರುವ ಕೆಲವು ಕಾರುಗಳು ಶೀಘ್ರದಲ್ಲಿಯೇ ಮಾರುಕಟ್ಟೆಯಿಂದ ನಿರ್ಗಮಿಸುವುದು ಬಹುತೇಕ ಖಚಿತವಾಗಿದೆ. ವಿವಿಧ ಕಾರಣಗಳಿಂದ ಪ್ರಮುಖ ಕಾರು ಕಂಪನಿಗಳ ಹಲವು ಕಾರು ಮಾದರಿಗಳನ್ನ ಸ್ಥಗಿತಗೊಳಿಸಲಾಗುತ್ತಿದ್ದು ಮುಂಬರುವ ಏಪ್ರಿಲ್ನಿಂದ ಈ ಕಾರುಗಳ ಮಾರಾಟ ಬಂದ್ ಆಗಲಿವೆ. ಸ್ಥಗಿತಗೊಳ್ಳುವ ಕಾರುಗಳಲ್ಲಿ ಹ್ಯುಂಡೈ ಕಂಪನಿಯ ಜನಪ್ರಿಯ ಸ್ಯಾಂಟ್ರೋ, ಟೊಯೋಟೋ ಅರ್ಬನ್ ಕ್ರೂಸರ್, ಮಾರುತಿ ಸುಜುಕಿಯ ಎಸ್ಕ್ರಾಸ್, ರೆನಾಲ್ಟ್ ಕಂಪನಿಗೆ ಭಾರತದಲ್ಲಿ ಹೊಸ ಆಯಾಮ ನೀಡಿದ ಡಸ್ಟರ್, ಮಹೀಂದ್ರ ಐಷಾರಾಮಿ ಕಾರು ಅಲ್ಟುರಾಜ್ G4 ಮತ್ತು ದಡ್ಸನ್ ಕಾರುಗಳು ಪ್ರಮುಖವಾಗಿವೆ. ಕಾರುಗಳ ಸ್ಥಗಿತಕ್ಕೆ ಪ್ರಮುಖ ಕಾರಣವೆಂದರೆ ಹೊಸ ಕಾರುಗಳ ಅಬ್ಬರದಿಂದ ಹಳೆಯ ತಲೆಮಾರಿನ ಕಾರುಗಳ ಬೇಡಿಕೆ ಕುಸಿತ ಕಂಡಿವೆ. ಜೊತೆಗೆ ಹೊಸ ಸುರಕ್ಷಾ ಮಾನದಂಡಗಳೊಂದಿಗೆ ಉನ್ನತೀಕರಿಸಲು ಸಾಧ್ಯವಿರದ ಕಾರು ಮಾದರಿಗಳನ್ನು ಸಹ ಮಾರಾಟದಿಂದ ಕೈಬಿಡಲಾಗ್ತಿದೆ. ಇದರಿಂದ ಹೊಸ ಪ್ಲಾಟ್ಫಾರ್ಮ್ ಅಡಿ ನಿರ್ಮಾಣವಾದ ಸುಧಾರಿತ ತಂತ್ರಜ್ಞಾನ ಪ್ರೇರಿತ ಕಾರುಗಳತ್ತ ಗಮನಹರಿಸಲಾಗ್ತಿದ್ದು ಹಳೆಯ ತಲೆಮಾರಿನ ಕಾರುಗಳ ಮಾರಾಟಕ್ಕೆ ಗುಡ್ ಬೈ ಹೇಳಲಾಗ್ತಿದೆ. ಇನ್ನು ದೇಶದಾದ್ಯಂತ ಹೆಚ್ಚುತ್ತಿರುವ ವಾಹನಗಳ ಸಂಖ್ಯೆಯು ಮಾಲಿನ್ಯ ಉತ್ಪಾದನೆ ಹೆಚ್ಚಳಕ್ಕೆ ಪ್ರಮುಖ ಕಾರಣವಾಗ್ತಿದೆ. ಇದರಿಂದ ಹೊಸ ವಾಹನಗಳಲ್ಲಿನ ಮಾಲಿನ್ಯ ಹೊರಸೂಸುವಿಕೆಯನ್ನು ತಗ್ಗಿಸಲು ರಿಯಲ್ ಡ್ರೈವಿಂಗ್ ಎಮಿಷನ್ ಜಾರಿಗೆ ತರಲಾಗ್ತಿದೆ. ಹೊಸ ಮಾಲಿನ್ಯ ನಿಯಂತ್ರಣ ನಿಯಮವನ್ನು ಮುಂಬರುವ ಏಪ್ರಿಲ್ 1 ಜಾರಿಗೆ ಬರುತ್ತಿದ್ದು ಇದು ಹೊಸ ವಾಹನಗಳಿಂದ ಹೊರಸೂಸುವ ಮಾಲಿನ್ಯವನ್ನು ಪರಿಣಾಮಕಾರಿ ತಗ್ಗಿಸಲಿದೆ. ಇದರಿಂದ ಮುಂಬರುವ ದಿನಗಳಲ್ಲಿ ನಿರ್ಮಾಣವಾಗಲಿರುವ ಹೊಸ ಕಾರುಗಳು ಕಠಿಣವಾಗಲಿರುವ ಮಾಲಿನ್ಯ ನಿಯಂತ್ರಣ ಮಾನದಂಡಗಳನ್ನ ಪೂರೈಸಬೇಕಿದೆ. ಆದರೆ ಹೊಸ ನಿಯಮ ಪಾಲನೆ ಮಾಡಿದರೆ ಈಗಿರುವ ಕಾರುಗಳ ಬೆಲೆ ಮತ್ತಷ್ಟು ಹೆಚ್ಚಳವಾಗಲಿದೆ. ಇದರಿಂದ ಕೆಲವು ಕಾರುಗಳನ್ನ ಉನ್ನತೀಕರಿಸುವ ಯೋಜನೆಯನ್ನ ಕೈಬಿಟ್ಟಿರುವ ಕಾರು ಕಂಪನಿಗಳು ಮಾರಾಟವನ್ನೇ ಸ್ಥಗಿತಗೊಳಿಸುವ ನಿರ್ಧಾರಕ್ಕೆ ಬಂದಿವೆ.